ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನೇನಂತಂದ್ರೆ, ನೀವು ಹೊಸದಾಗಿ ಬ್ಲಾಗಿಂಗ್ ಮಾಡ್ತಿದ್ದೀರಾ, ಸೊ ನಿಮ್ಮ ಬ್ಲಾಗ್ಗೆ ಟ್ರಾಫಿಕ್ ಬರ್ತಾನೆ ಇಲ್ಲ. ಎಷ್ಟೇ ಕಂಟೆಂಟ್ ಹಾಕಿದ್ರು, ಎಷ್ಟೇ ಒರಿಜಿನಲ್ ಕಂಟೆಂಟ್ ಹಾಕಿದ್ರು, ಗೂಗಲ್ ಅಲ್ಲಿ ರೀಚ್ ಆಗ್ತಾ ಇಲ್ಲ. ಅದಕ್ಕೆ ನಾವು ಏನೇನ್ ಮಾಡಿದ್ರು ಕೂಡ, ಏನೇ ಮಾಡಿದ್ರು ಟ್ರಾಫಿಕ್ ಬರ್ತಾ ಇಲ್ಲ. ಸೊ ಹಾಗಂತಂದ್ರೆ ನಾವು ಏನ್ ಮಾಡಬೇಕು? ಸೊ ನಮಗೆ ಟ್ರಾಫಿಕ್ ಅನ್ನೋದು ಸರ್ಚೇಬಲ್ ಟ್ರಾಫಿಕ್ ಅಲ್ಲಿ ಬರುತ್ತೆ, ಪೇಡ್ ಅಡ್ವರ್ಟೈಸ್ಮೆಂಟ್ ಇಂದ ಬರುತ್ತೆ, ಗೂಗಲ್ ಡಿಸ್ಕವರ್ ಇಂದ ಬರುತ್ತೆ. ಸೊ ಇದೆಲ್ಲ ಒಂದು ಕೆಲವೊಂದು ಸ್ಟೆಪ್ಸ್ ಇವು. ಸೊ ಇದರಿಂದ ನಮ್ಮ ಈ ಸೋರ್ಸ್ ಇಂದ ಏನಾಗುತ್ತೆ, ನಮಗೆ ಟ್ರಾಫಿಕ್ ಬರುತ್ತೆ. ಸೊ ಇದು ಫೇಡ್, ಇದು ಅದು ಸೆಕೆಂಡ್ರಿ. ಡಿಸ್ಕವರಿ ಅನ್ನೋದು ನಮ್ಮ ಒಂದು ಚಾನೆಲ್ ಅಥವಾ ನಮ್ಮ ಒಂದು ಬ್ಲಾಗ್ ಅಲ್ಲಿ ಶುರು ಆಯಿತು ಅಂತಂದ್ರೆ ಟ್ರಾಫಿಕ್ ಸಿಕ್ಕಾಪಟ್ಟೆ ಬರುತ್ತೆ. ಸೊ ಆ ಡಿಸ್ಕವರ್ ಅಲ್ಲಿ ನಮ್ಮ ಒಂದು ಬ್ಲಾಗ್ ಅಥವಾ ನಮ್ಮ ಒಂದು ಬ್ಲಾಗ್ ಪೋಸ್ಟ್ ಅಥವಾ ನಮ್ಮ ಒಂದು ವೆಬ್ ಸ್ಟೋರಿ ಹೋಗ್ಬೇಕು ಅಂತಂದ್ರೆ ನಾವು ಏನೇನೆಲ್ಲ ಪ್ರೊಸೆಸ್ ಅನ್ನ ಫಾಲೋ ಮಾಡಬೇಕು. ಸೊ ಆ ಕೆಲವೊಂದು ಪ್ರೋಸೆಸ್ಗಳಿದೆ. ಸೊ ಆ ಪ್ರೋಸೆಸ್ಗಳ ಬಗ್ಗೆ ಕಂಪ್ಲೀಟ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಲಾಸ್ಟ್ ಅಲ್ಲಿ ಒಂದು ಪಾಯಿಂಟ್ ಹೇಳ್ತೀನಿ. ಸೊ ಆ ಪಾಯಿಂಟ್ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಆ ಒಂದು ಪಾಯಿಂಟ್ ಇಂದ ನಿಮ್ಮ ಒಂದು ಬ್ಲಾಗ್ ಪೋಸ್ಟ್ ಅಥವಾ ವೆಬ್ ಸ್ಟೋರಿ ಏನಾಗ್ಬೋದು, ಡಿಸ್ಕವರ್ ಅಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಆ ಲಾಸ್ಟ್ ಪಾಯಿಂಟ್ ನೋಡಿ. ಸೊ ಅದೊಂದೇ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಬರೋ ಎಲ್ಲಾ ಪಾಯಿಂಟ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಅದಕ್ಕೆ ಮುಂದೆ ಚಾನಲ್ಗೆ ಹೊಸದಾಗಿರೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಯಾಕಂದ್ರೆ ಬ್ಲಾಗಿಂಗ್, ವರ್ಡ್ ಪ್ರೆಸ್, ಅದೇ ರೀತಿ ಯೂಟ್ಯೂಬ್ ರಿಲೇಟೆಡ್, ಅಫಿಲಿಯೇಟ್ ಮಾರ್ಕೆಟಿಂಗ್ ರಿಲೇಟೆಡ್ ಏನೇ ಅಪ್ಡೇಟ್ಸ್ ಅಥವಾ ಏನೇ ಒಂದು ವಿಡಿಯೋಸ್ ಇದ್ರು ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಸೊ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ವಿಡಿಯೋನ ಶುರು ಮಾಡೋಣ, ಬನ್ನಿ. ಸ್ನೇಹಿತರೆ, ಅವಾಗಲೇ ಹೇಳಿದಾಗೆ ನಮ್ಮ ಒಂದು ಬ್ಲಾಗ್ಗೆ ತ್ರೀ ಟೈಪ್ಸ್ ಅಲ್ಲಿ ಟ್ರಾಫಿಕ್ ಬರುತ್ತೆ. ಒಂದು ಆರ್ಗ್ಯಾನಿಕ್ ಅಂದ್ರೆ ಸರ್ಚ್ ಇಂದ, ಗೂಗಲ್ ಸರ್ಚ್ ಇಂದ ಟ್ರಾಫಿಕ್ ಬರುತ್ತೆ. ಇನ್ನೊಂದು ಪೇಡ್ ಅಡ್ವರ್ಟೈಸ್ಮೆಂಟ್ ಇಂದ ಬರುತ್ತೆ. ಸೊ ನೀವೇನಾದ್ರೂ ಗೂಗಲ್ಗೆ ಪೇಮೆಂಟ್ ಮಾಡ್ಬೇಕಾಗತ್ತೆ. ಸೊ ಯಾರಾದ್ರೂ ಸರ್ಚ್ ಮಾಡಿದ್ರೆ ಆ ಕೀವರ್ಡ್ಸ್ ಬಗ್ಗೆ ನಮ್ಮ ಒಂದು ಬ್ಲಾಗ್ ಪೋಸ್ಟ್ ತೋರಿಸಿ ಅಂತ, ಸೊ ಇಷ್ಟು ಅಂತ ನಾವು ಪೇಮೆಂಟ್ ಮಾಡ್ಬೇಕಾಗತ್ತೆ. ಅದನ್ನ ಬಿಟ್ಟು ಇನ್ನೊಂದು ಡಿಸ್ಕವರ್, ಸೊ ಗೂಗಲ್ ಡಿಸ್ಕವರ್. ಸೊ ಈ ಒಂದು ಮೂರು ಪ್ಲಾಟ್ಫಾರ್ಮ್ ಗಳಿಂದ ನಮಗೆ ಟ್ರಾಫಿಕ್ ಅನ್ನೋದು ಬರುತ್ತೆ. ಸೊ ಇವಾಗ ಗೂಗಲ್ ಡಿಸ್ಕವರ್ ಅನ್ನೋದನ್ನ ನಾವು ಏನಂತಂದ್ರೆ, ಅದು ನಾವಾಗೆ ಆನ್ ಮಾಡ್ಕೊಳ್ಳೋದಿಕ್ಕಾಗಲ್ಲ ಡಿಸ್ಕವರ್. ಸೊ ಅದೇನಂತಂದ್ರೆ ಅದು ಆಟೋಮೆಟಿಕ್ ಬೇಸಿಸ್ ಆಗಿ ಆನ್ ಆಗುತ್ತೆ. ಸೊ ಅದಕ್ಕೆ ಇರುವಂತ ಕೆಲವೊಂದು ಪಾಲಿಸೀಸ್ ಇದೆ, ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ. ಆ ಪಾಲಿಸೀಸ್ ಮತ್ತೆ ಟರ್ಮ್ಸ್ ಅಂಡ್ ಕಂಡೀಷನ್ ಪ್ರಕಾರ ನಮ್ಮ ಒಂದು ಪೋಸ್ಟ್ ಅಥವಾ ನಮ್ಮ ಒಂದು ವೆಬ್ ಸ್ಟೋರಿ ಇತ್ತಂತಂದ್ರೆ ಅದು ಗೂಗಲ್ ಡಿಸ್ಕವರ್ ಅಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಂತಂದ್ರೆ ಅದರ ಒಂದು ಪಾಲಿಸೀಸ್ ಏನೇನಿದೆ ಅದೆಲ್ಲ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಫಸ್ಟ್ ಪಾಯಿಂಟ್ ಏನಂತಂದ್ರೆ, ಟೈಟಲ್ಸ್ ಬರುತ್ತೆ. ಸೊ ನಿಮಗೆ ಟೈಟಲ್ಸ್ ಇಡ್ತೀರಾ ನೀವು ಏನಂತಂದ್ರೆ, ಫಸ್ಟ್ದು ಟೈಟಲ್ ಇಡ್ತೀರಾ, ಹೌ ಟು ಕ್ರಿಯೇಟ್ ವರ್ಡ್ ಪ್ರೆಸ್ ವೆಬ್ಸೈಟ್. ಸೊ ಇದೊಂದು ಟೈಟಲ್ ಅನ್ಕೊಳ್ಳಿ. ಸೊ ಇದೇನಿರ್ಬೇಕಂತಂದ್ರೆ, ಕಂಟೆಂಟ್ ಅಲ್ಲಿ ಏನಿರುತ್ತಲ್ಲ, ಸೊ ಅದೇ ಕಂಟೆಂಟ್ ಅಲ್ಲಿ ಇರಬೇಕು. ಸೊ ಅದು ಬಿಟ್ಟು ಬೇರೆದಿತ್ತಂತಂದ್ರೆ ನಿಮ್ಗೆ ಏನಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಕ್ಲಿಕ್ ಬೇಟ್ ಇರೋ ತರ ಇರಬಾರ್ದು. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಏನಂತಂದ್ರೆ, ಹೈ ಕ್ವಾಲಿಟಿ ಇಮೇಜಸ್ ಇರಬೇಕು. ಅಂತಂದ್ರೆ ಲಾರ್ಜ್ ಇಮೇಜಸ್ ಇರಬೇಕು, 1200 ಪಿಕ್ಸೆಲ್ ವೈಡ್ ಅಲ್ಲಿ ಇರಬೇಕು. ಸೊ ಅದೇ ರೀತಿ ನಿಮ್ಮ ಒಂದು ಬ್ಲಾಗ್ ಏನಿದೆ ಅದು AMP ಅಲ್ಲಿ ಇರ್ಬೇಕಂತಂದ್ರೆ, ಯಾಕಂತಂದ್ರೆ AMP ಅಂದ್ರೆ ಏನಂತಂದ್ರೆ, ಮೊಬೈಲ್ ಅಲ್ಲಿ ಯೂಸ್ ಮಾಡ್ತಿರುವಂತಹ ಒಂದು ಏನು ವಿಸಿಟರ್ಸ್ ಇರ್ತಾರಲ್ಲ ಅವ್ರಿಗೂ ಕೂಡ ಅಲ್ಲಿ ಯೂಸ್ ಆಗ್ಬೇಕು. ಅಂತಂದ್ರೆ AMP ಇನ್ಸ್ಟಾಲ್ ಮಾಡ್ಕೊಂಡಿದ್ರಿ ಅಂತಂದ್ರೆ, ಸೊ ಇದೊಂದು ಪ್ಲಗಿನ್ ಬರುತ್ತೆ AMP, ನೀವು ವರ್ಡ್ ಪ್ರೆಸ್ ಯೂಸ್ ಮಾಡ್ತಿದ್ರಿ ಅಂತ ಸರ್ಚ್ ಮಾಡಿ AMP ಅಂತ. ಸೊ ಅದು ಬರುತ್ತೆ. ಸೊ ಇದೇನ್ ಮಾಡತ್ತಪ್ಪ ಅಂತಂದ್ರೆ, ನಿಮ್ಮ ಒಂದು ಬ್ಲಾಗ್ ಏನಿರುತ್ತಲ್ಲ ಅದು ಮೊಬೈಲ್ ಅಲ್ಲಿ ಕರೆಕ್ಟ್ ಆಗಿ ಅಂದ್ರೆ ಆ ಕಡೆ ಈ ಕಡೆ ಜಾಸ್ತಿ ಹೋಗೋದು ಅದೆಲ್ಲ ಏನೂ ಆಗಲ್ಲ. ನಿಮಗೆ 100% ಕರೆಕ್ಟ್ ಆಗಿ ಎಷ್ಟಿರುತ್ತೆ ಅಷ್ಟೇ ಕಂಟೆಂಟ್ ಅನ್ನ ಅದು ಕರೆಕ್ಟ್ ಆಗಿ ನಿಮ್ಮ ಮೊಬೈಲ್ ಅಲ್ಲಿ ತೋರಿಸುತ್ತೆ. ಯಾಕಂದ್ರೆ ನಮ್ಮ ಯೂಸರ್ಸ್ ಜಾಸ್ತಿ ಇರೋದು ಮೊಬೈಲ್ಸ್ ಅಲ್ಲಿ. ಸೊ ಅದಕ್ಕೋಸ್ಕರ AMP ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್, ಜಾಸ್ತಿ ಒಂದು ಸೈಟ್ ಲೋಗೋನ ಯೂಸ್ ಮಾಡಬೇಡಿ ಅನ್ನೋ ಒಂದು ಪಾಯಿಂಟ್ ಇರುತ್ತೆ. ನೆಕ್ಸ್ಟ್, ಅವಾಯ್ಡ್ ಟ್ಯಾಕ್ಟಿಕ್ಸ್ ಟು ಆರ್ಟಿಫಿಷಿಯಲಿ ಇನ್ಫ್ಲೂಯೆಂಟ್ ಎಂಗೇಜ್ಮೆಂಟ್ ಬೈ ಯೂಸಿಂಗ್ ಮಿಸ್ಲೀಡಿಂಗ್ ಆರ್ ಡೀಟೇಲ್ಸ್ ಟು ಫ್ರೀ ಯು ಕಂಟೆಂಟ್. ನೆಕ್ಸ್ಟ್ ಏನಂತಂದ್ರೆ, ಮಿಸ್ಲೀಡಿಂಗ್ ಆಗುವಂತ ಕಂಟೆಂಟ್ ಅನ್ನ ಯೂಸ್ ಮಾಡಬೇಡಿ. ಸೊ ಕಂಟೆಂಟ್ ಒಳಗಡೆ ಏನಿದೆ ಅದೇ ತರದ ಇಮೇಜಸ್ ಇರಲಿ, ಅದೇ ತರದ ಸ್ನಿಪೆಟ್ಸ್ ಇರಲಿ, ಅದೇ ತರದ ಟೈಟಲ್ ಇರಲಿ. ಸೊ ಟೈಟಲ್ ಅಲ್ಲಿ ಒಂದಿರೋದು, ಕೆಳಗಡೆ ಕಂಟೆಂಟ್ ಅಲ್ಲಿ ಒಂದಿರೋದು, ಇಮೇಜ್ ಒಂದು ಬೇರೆ ತರ ಇರೋದು. ಸೊ ಈ ತರ ಇತ್ತಂತಂದ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದೆಲ್ಲ ಒಂದು ಏನಾಗಿರ್ಬೇಕಂತಂದ್ರೆ, ಅಂದ್ರೆ ಸಿಮಿಲರ್ ಇರಬೇಕು. ಸೊ ಆ ಕಂಟೆಂಟ್ಗೆ ಆಗಿ ಮ್ಯಾಚಿಂಗ್ ಆಗಿರುವಂತಾನೆ ಇಮೇಜ್ ಇರಬೇಕು, ಅದು ಕಂಟೆಂಟ್ಗೆ ಮ್ಯಾಚಿಂಗ್ ಇರುವಂತಾನೆ ಟೈಟಲ್ ಇರಬೇಕು. ಸೊ ಅವಾಗ ಏನಾಗುತ್ತೆ, ಒಂದು ಕರೆಕ್ಟ್ ಆಗುತ್ತೆ, ಇಲ್ಲಾಂತಂದ್ರೆ ಮಿಸ್ಲೀಡಿಂಗ್ ಆಗಿ ಹೋಗ್ಬಿಡುತ್ತೆ. ಸೊ ಇಷ್ಟು ಪಾಯಿಂಟ್ಸ್ ಬರುತ್ತೆ. ಸೊ ಈ ಒಂದು ಏನಂತಾರೆ, ಒಂದ್ ಎರಡು ಮೂರು ಪಾಯಿಂಟ್ಸ್ ಬರುತ್ತೆ ಅಷ್ಟೇ. ಸೊ ನೆಕ್ಸ್ಟ್ ಏನಂತಂದ್ರೆ, ನನ್ನ ಕಡೆಯಿಂದ ಕೆಲವೊಂದು ಟಿಪ್ಸ್ ಹೇಳ್ತೀನಿ ನಾನು. ನೀವು ನಿಮ್ಮ ಒಂದು ಬ್ಲಾಗ್ ಪೋಸ್ಟ್ ಅಥವಾ ನಿಮ್ಮ ಒಂದು ಬ್ಲಾಗ್ ಡಿಸ್ಕವರ್ ಅಲ್ಲಿ ಹೋಗ್ಬೇಕಂತಂದ್ರೆ ವೆಬ್ ಸ್ಟೋರೀಸ್ ಮೇಲೆ ಕೆಲಸ ಮಾಡಿ. ಸೊ ವೆಬ್ ಸ್ಟೋರೀಸ್ ಅಲ್ಲಿ ಕೆಲಸ ಮಾಡ್ತಿದ್ರೆ ಅಂತಂದ್ರೆ ವೆಬ್ ಸ್ಟೋರೀಸ್ ಜಾಸ್ತಿ ಡಿಸ್ಕವರ್ ಅಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ಯಾಕಂತಂದ್ರೆ ವೆಬ್ ಸ್ಟೋರೀಸ್ ಏನಿರುತ್ತೆ, ಒಂದು ಇಮೇಜ್ ಅಥವಾ ವಿಡಿಯೋ ಕಂಟೆಂಟ್ ಇರುತ್ತೆ. ಸೊ ಇಮೇಜ್ ವಿಡಿಯೋ ಕಂಟೆಂಟ್ ಇರುತ್ತೆ, ಅದೇ ರೀತಿ ಅದರ ಮೇಲೆ ಕೆಲವೊಂದು ಟೆಕ್ಸ್ಟ್ಗಳು ಇರುತ್ತೆ. ಸೊ ಅದು ಸಿಂಪಲ್ ಇರೋದ್ರಿಂದ ಏನಾಗುತ್ತೆ, ಡಿಸ್ಕವರ್ ಅಲ್ಲಿ ಹೋಗೋ ಚಾನ್ಸಸ್ ಸಿಕ್ಕಾಪಟ್ಟೆ
ಹೈ ಇರುತ್ತೆ. ಸೊ ಅದಕ್ಕೋಸ್ಕರ ಏನ್ ಮಾಡಿ, ನೀವು ವೆಬ್ ಸ್ಟೋರೀಸ್ ಅಲ್ಲಿ ಕೆಲಸ ಮಾಡಿ ಕೆಲಸ ಮಾಡಿ. ಅದೇ ರೀತಿ ಇದೊಂದು ಪಾಯಿಂಟ್ ಏನಂತಂದ್ರೆ, ಮಿಸ್ ಮಾಡಬೇಡಿ. ನಿಮ್ಮ ಹತ್ರ ಟೆಲಿಗ್ರಾಮ್ ಗ್ರೂಪ್, ವಾಟ್ಸಾಪ್ ಗ್ರೂಪ್ ಅಥವಾ ಬೇರೆ ಏನೋ ಸೋರ್ಸಸ್ ಇತ್ತು ಅಂತಂದ್ರೆ, ನಿಮ್ಮ ಆ ಒಂದು ಸೋರ್ಸಸ್ ಇಂದ ಸ್ಟಾರ್ಟಿಂಗ್ ಅಲ್ಲಿ ನೀವು ಒಂದು ಪೋಸ್ಟ್ ಹಾಕಿರುವ ವೆಬ್ ಸ್ಟೋರೀಸ್ ಅನ್ನ ಹಾಕಿದ್ರಿ ಅಂತಂದ್ರೆ, ಅದಕ್ಕೆ ನಿಮಗೆ ಒಂದು 100 to 200 ಕ್ಲಿಕ್ಸ್ ಇನ್ಸ್ಟಂಟ್ ಆಗಿ ಸಿಕ್ತು ಅಂತಂದ್ರೆ, 100% ಆಗಿ ಬರೆದು ಕೊಡ್ತೀನಿ ನಿಮ್ಮ ಒಂದು ಪೋಸ್ಟ್, ಆ ಪೋಸ್ಟ್ ಏನಿರುತ್ತೆ ಡಿಸ್ಕವರ್ ಅಲ್ಲಿ ಹೋಗೇ ಹೋಗುತ್ತೆ 100% ಆಗಿ. ಸೊ ಅದಕ್ಕೋಸ್ಕರ ಮೊದಲಿಗೆ ನೀವು ಏನ್ ಮಾಡ್ಬೇಕಂತಂದ್ರೆ, ಕಸ್ಟಮರ್ಸ್ ಅಥವಾ ನಿಮ್ಮ ವಿಸಿಟರ್ಸ್ ಏನಿರ್ತಾರಲ್ಲ, ಅವರನ್ನ ನಿಮ್ಮ ಒಂದು ಬ್ಲಾಗ್ ಅಂತ ಒಂದು ಬಂದಿರ್ತಾರಲ್ಲ, ಅವರನ್ನ ನೀವು ಜಾಯ್ನ್ ಆಗಕ್ಕೆ ಅಂತಂದ್ರೆ, ನಿಮ್ಮ ಒಂದು ಗ್ರೂಪ್ಸ್ ಇರುತ್ತಲ್ಲ ಟೆಲಿಗ್ರಾಮ್ ವಾಟ್ಸಾಪ್, ಸೊ ಅದಕ್ಕೆಲ್ಲ ಜಾಯ್ನ್ ಆಗೋ ತರ ನೀವು ಪ್ಲಾನ್ ಮಾಡಿಸ್ಬೇಕಾಗತ್ತೆ. ಅಂದ್ರೆ ಅವರು ಜಾಯ್ನ್ ಆದ್ರು ಅಂತಂದ್ರೆ ನಿಮಗೆ ಅವರು ಬಂದಂಗೇನೆ, ಸೊ ಅವಾಗ ನೀವು ಗ್ರೂಪ್ ಸಿಕ್ಕತ್ತೆ. ಸೊ ನೀವು ಅದು ಹಾಕಿದ ಕೂಡಲೇ ಗ್ರೂಪ್ ಅಲ್ಲಿ ಕೊಟ್ಟರೆ ಅಂತಂದ್ರೆ, ಅದು ಆಟೋಮೆಟಿಕಲಿ ಇಂಟ್ರೆಸ್ಟ್ ಇರೋರು ಓಪನ್ ಮಾಡೇ ಮಾಡ್ತಾರೆ. ಸೊ 100 to 200 ಸಿಕ್ತಂತಂದ್ರೆ ಕ್ಲಿಕ್ಸ್ ಅಲ್ಲಿ ಆಟೋಮೆಟಿಕಲಿ ಡಿಸ್ಕವರ್ ಅಲ್ಲಿ ಆನ್ ಆಗೇ ಆಗುತ್ತೆ. ಸೊ ಒಂದ್ಸರಿ ಡಿಸ್ಕವರ್ ಅಲ್ಲಿ ಹೋಯ್ತಂದ್ರೆ ಟ್ರಾಫಿಕ್ ಹೆವಿ ಆಗಿ ಶುರು ಆಗುತ್ತೆ. ಅದೇ ರೀತಿ ಇನ್ನೊಂದು ಪಾಯಿಂಟ್ ಏನಂತಂದ್ರೆ ಪಾಪ್ಅಪ್. ಸೊ ನೀವು ಪಾಪ್ಅಪ್ ಅನ್ನ ಜಾಸ್ತಿ ಯೂಸ್ ಮಾಡಿ. ಸೊ ಪಾಪ್ಅಪ್ ಅಲ್ಲಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಪಾಪ್ಅಪ್ ಎಲ್ರಿಗೂ ಹೋಗ್ಬಿಡುತ್ತೆ. ಸೊ ಅದರಿಂದ ಏನಾಗುತ್ತೆ, ಒಂದು ಒಳ್ಳೆ ಕಂಟೆಂಟ್ ಬರುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋ ಅಂತ ಹೇಳ್ತಾ, ಥ್ಯಾಂಕ್ ಯು ಸೋ ಮಚ್.